ಇಬ್ಬರು ಕೂತ್ಕೊಂಡು ಬರ್ಡ್ಸಿಗೆ ಊಟ ಹಾಕಿ ಅದ್ರ ಜೊತೆ ಮಾತಾಡಿ ಎಲ್ಲ ಪೆಟ್ಸ್ಗಳದ್ದು ಹೆಲ್ತ್ ಹೇಗೆ ನಡೀತಾ ಇದೆ, ಕ್ಯಾಟ್ ಆರ್ ಡಾಗ್ ಆರ್ ಫಿಶ್ ಆರ್ ಬರ್ಡ್ಸ್, ಆ್ಯಂಡ್ ಇನ್ನು ನೋಡ್ಬೋದು ಎಷ್ಟು ಚೆನ್ನಾಗಿ ಮುಟ್ಟಕ್ಕೆ ಬಿಡ್ತಾ ಇದ್ದಾನೆ ಅಂತ. ಹೀಸ್ ಅ ಮೇಲ್. ನೋಡಿಲಿ ಇಷ್ಟಿಷ್ಟೇ ಹಾಕು, ಜಾಸ್ತಿ ಹಾಕ್ಬೇಡ. ಹಾಂ ನೋಡಿ ಏನು ಹಿಂಗೆ ನೋಡ್ತಾ ಇದ್ದಾನೆ. ಎಡಗೈಲಿ ಹಾಕು, ಬಲಗೈಲಿ ಹಾಕಕ್ಕಾಗಲ್ಲ. ಹೋಯ್ ಆಲ್ರೆಡಿ ಹೋಯ್ ಬಿಡಬೇಡ. Hello everyone, welcome back to another video. So this is my routine usually. ಆದ್ಯ ಊಟ ಹಾಕಿ, ಆದಿಗೆ ಊಟ ಹಾಕಿ, ಫಿಶ್ಗೆ ಊಟ ಹಾಕಿ, ಲಾಸ್ಟಲ್ಲಿ ಯೂಶಲಿ ಆರ್ ಪ್ರಿಫರಬ್ಲಿ ಸ್ಯಾಟರ್ಡೆ ಸಂಡೇ ಅಂತೂ ದಿಸ್ ರೊಟೀನ್ ಇರುತ್ತೆ. ನಾನು ಮಮ್ಮಿ ಇಬ್ಬರು ಕೂತ್ಕೊಂಡು ಬರ್ಡ್ಸಿಗೆ ಊಟ ಹಾಕಿ ಅದ್ರ ಜೊತೆ ಮಾತಾಡಿ ಎಲ್ಲ ಪೆಟ್ಸ್ಗಳದ್ದು ಹೆಲ್ತ್ ಹೇಗೆ ನಡೀತಾ ಇದೆ, it's like having a good conversation about how our pets are doing. Maybe it's cat or dog or fish or birds, ಆ್ಯಂಡ್ ಇನ್ನು ನೋಡ್ಬೋದು ಎಷ್ಟು ಚೆನ್ನಾಗಿ ಮುಟ್ಟಕ್ಕೆ ಬಿಡ್ತಾ ಇದ್ದಾನೆ ಅಂತ. ಹೀಸ್ ಅ ಮೇಲ್, ಆ್ಯಂಡ್ ಆಲ್ಮೋಸ್ಟ್ ಎವ್ರಿ ಡೇ ಐ ಯೂಸ್ ಟು ಹ್ಯಾಂಡ್ ಫೀಡ್ ಹಿಮ್. ನನ್ನ ಮೇಲೆ ಕೂತ್ಕೊಂಡೆ ತಿಂತಿದ್ದ, ನನ್ನ ಟೇಬಲ್ ಹತ್ರ ಕೂತ್ಕೊಂಡೆ ಅವನು ಈವ್ನಿಂಗ್ ಆರ್ ಇನ್ ದ ನೈಟ್ ಊಟ ಮಾಡ್ತಾ ಇದ್ದಿದ್ದು. ಬಟ್ ದಿಸ್ ಹ್ಯಾಸ್ ಹ್ಯಾಪನ್ಡ್ ಲೈಕ್ ಆಫ್ಟರ್ 25 days of trying to tame him, or 25 days I took just to gain his trust and to get that confidence from that little bird that he'll be fine, or he can trust me. And it's not easy to tame a budgie or lovebird, but it's a constant effort to gain that little bird's trust and confidence on you. I ಲವ್ ಬರ್ಡ್ಸ್ ತಂದಿದ್ದು ಒಂದೇ ವಿಷಯಕ್ಕೆ, ನಾನು ಟೇಮ್ ಮಾಡಬೇಕು ಅಂತ.